ನಮಸ್ಕಾರ, ಕೆಸಿಎನ್ ವಾರ್ತೆಗಳಿಗೆ ಸ್ವಾಗತ. ನಾನು ಅನುಷಾ ರಾಘವ್. ನೋಡೋಣ ಮೊದಲಿಗೆ ಮುಖ್ಯಾಂಶಗಳು. ಕರಾವಳಿ ನಿರ್ವಹಣಾ ಕಾಯ್ದೆಯಲ್ಲಿ ಸಡಲಿಕೆಯ ಬೇಡಿಕೆಯೊಂದಿಗೆ ಮಾಡಲಾಗಿದ್ದ ಕರಾವಳಿಯ ಹರ್ತಾಳಕ್ಕೆ ವಲಿಯಪ್ಪರಂ ಸ್ತಬ್ಧ. ಮಾಜಿ ಕೆಪಿಸಿಸಿ ಉಪಾಧ್ಯಕ್ಷ ಅಡ್ವೊಕೇಟ್ ಸಿಕೆ ಶ್ರೀಧರನ್ ಅವರಿಗೆ ಹುಟ್ಟೂರಿನ ಸನ್ಮಾನ. ಆತ್ಮಕಥೆಯಾದ ಜೀವಿತಂ ನಿಯಮಂ ನಿಲಬಾಡುಗಳ್ ಎಂಬ ಪುಸ್ತಕ ಬಿಡುಗಡೆ. ಚೂರಿ ಹೈದ್ರಾಬಾದ್ ಜುಮಾ ಮಸೀದಿ ಕಲ್ಯಾಣ್ಘಾಟ್ ರಸ್ತೆಯಲ್ಲಿ ಶಾಲಾ ಬಸ್ ಕಿಡ್ಡಾಗಿ ಬಿದ್ದು ಘಟನೆಯಲ್ಲಿ ಯಾರಿಗೂ ಗಾಯಗಳಾಗಿಲ್ಲ. ಯೋಗಾಚಾರ್ಯ ಎಂಕೆ ರಾಮನ್ ಮಾಸ್ಟರ್ ಪ್ರಶಸ್ತಿ ಡಾಕ್ಟರ್ ಹರಿದಾಸ್ ಓರ್ಕಾಡಿಯವರಿಗೆ. ರಾಮನ್ ಮಾಸ್ಟರ್ ಅವರ ಮೊದಲನೇ ಸಂಸ್ಮರಣಾ ದಿನವಾದ ಅಕ್ಟೋಬರ್ 22ರಂದು ನೀಲೇಶ್ವರದಲ್ಲಿ ಪ್ರಶಸ್ತಿ ಪ್ರದಾನ. ಅಕ್ವೇರಿಯಂ ಅಂಡ್ ಪೆಟ್ ಶಾಪ್ ಅಸೋಸಿಯೇಷನ್ ಜಿಲ್ಲಾ ಸಂಗಮ ಹಾಗೂ ಮೆಂಬರ್ಶಿಪ್ ಕ್ಯಾಂಪೇನ್ ಕಾಸರಗೋಡಿನಲ್ಲಿ ಆರಂಭ. ಕಾಸರಗೋಡು ಬಿಂದು ಆಡಿಟೋರಿಯಂನಲ್ಲಿ ಕಾರ್ಯಕ್ರಮ. ವಾರ್ತೆಗಳ ವಿವರವಾಗಿ, ಕರಾವಳಿ ನಿರ್ವಹಣಾ ಕಾಯ್ದೆಯಲ್ಲಿ ಸಡಲಿಕೆಯ ಬೇಡಿಕೆಯೊಂದಿಗೆ ಮಾಡಲಾಗಿದ್ದ ಕರಾವಳಿಯ ಹರ್ತಾಳವು ವಲಿಯಪ್ಪರಂನನ್ನು ಸ್ತಬ್ಧಗೊಳಿಸಿತು. ಗುರುವಾರ ಬೆಳಿಗ್ಗೆ 6 ಗಂಟೆಯಿಂದ ಆರಂಭವಾದ ಹರತಾಳ ಜನರ ಸಾಮಾನ್ಯ ಭಾವನೆಯನ್ನು ಬಿಂಬಿಸುವಂತಿತ್ತು. ಕರಾವಳಿ ನಿರ್ವಹಣಾ ಕಾಯ್ದೆಗೆ ಒಳಪಟ್ಟಿರುವ ವಲಿಯಪ್ಪರಂಬಮ್ಮನ್ನು ಸ್ತಬ್ಧಗೊಳಿಸಿ ಕರಾವಳಿ ಹಗಲು ಹರತಾಳ ನಡೆಸಲಾಯಿತು. ಸಿಆರ್ಝಡ್ ಕಾಯ್ದೆಯಲ್ಲಿ ವಲಿಯಪ್ಪರಂಬ ಸೇರಿದಂತೆ ಪಂಚಾಯತ್ಗಳಲ್ಲಿ ಸಡಲಿಕೆಗೆ ಒತ್ತಾಯಿಸಿ ಬೆಳಗ್ಗೆ 6ರಿಂದ ಸಂಜೆ 6ರವರೆಗೆ ವಲಿಯಪ್ಪರಂಬ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಪೂರ್ಣ ಹರತಾಳ ನಡೆದಿದೆ. ವಿಪ ಪಂಚಾಯಿತಿಗೆ ಹೋಗುವ ಮಾವಿಲಕ್ಕಡಪುರಂ, ಎಡೆಯಲಕ್ಕಾಡು ಮತ್ತು ಮಡಕ್ಕಲ್ ರಸ್ತೆಗಳನ್ನು ಮುಚ್ಚಲಾಗಿತ್ತು. ಖಾಸಗಿ ಟ್ಯಾಕ್ಸಿ ವಾಹನಗಳು ಓಡಲಿಲ್ಲ. ಸರ್ಕಾರಿ ಮತ್ತು ರಾಷ್ಟ್ರೀಕೃತ ಸರ್ಕಾರಿ ಬ್ಯಾಂಕ್ಗಳು ಸೇರಿದಂತೆ ವ್ಯಾಪಾರಗಳು ಮುಚ್ಚಲ್ಪಟ್ಟಿವೆ. ಸಂಜೆ ದ್ವೀಪದ ಜನರು ಮಾನವ ಸರಪಳಿ ಆಯೋಜಿಸಿದ್ದರು. ಹರತಾಳ ಸಂದರ್ಭದಲ್ಲಿ ಆಸ್ಪತ್ರೆಗೆ ತಲುಪಬೇಕಾದವರಿಗೆ ಕ್ರಿಯಾ ಸಮಿತಿಯ ಪದಾಧಿಕಾರಿಗಳು ಅಗತ್ಯ ಸೌಲಭ್ಯಗಳನ್ನು ಒದಗಿಸಿದ್ದರು. ಕಾನೂನು ವಿನಾಯಿತಿ ಸಿಗುವ ನಿರೀಕ್ಷೆಯಲ್ಲಿ ಕೇರಳ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದ ನಗರ ಪಂಚಾಯಿತಿಗೆ ಸೇರಿದ 175 ಪಂಚಾಯತ್ಗಳಲ್ಲಿ ವಲಿಯಪ್ಪರಂಬ ಪಂಚಾಯಿತಿ ಸೇರ್ಪಡೆಗೊಂಡಿದ್ದು, ಕೆಲವೇ ದಿನಗಳ ಹಿಂದೆ ಪ್ರಕಟವಾಗಿರುವ ಪಟ್ಟಿಯಲ್ಲಿ ವಲಿಯಪ್ಪರಂಬಂ ಸೇರ್ಪಡೆಯಾಗಬಹುದೆಂಬ ನಿರೀಕ್ಷೆಯಲ್ಲಿ ಕರಾವಳಿಯ ಜನರು ಇದ್ದರು. ಈ ವಿಷಯದಲ್ಲಿ ಪಂಚಾಯಿತಿ ಆಡಳಿತ ಸಮಿತಿಯು ವಿವಿಧ ರಾಜಕೀಯ, ವರ್ತಕ ಮತ್ತು ಮೋಟರು ಕಾರ್ಮಿಕರ ಸಂಘಟನೆಗಳ ಪ್ರತಿನಿಧಿಗಳ ನೇತೃತ್ವದಲ್ಲಿ ಸರ್ವಪಕ್ಷ ಕ್ರಿಯಾ ಸಮಿತಿಯನ್ನು ರಚಿಸಿ ತೀವ್ರ ಪ್ರತಿಭಟನೆ ಮತ್ತು ಮಧ್ಯಸ್ಥಿಕೆಗಳನ್ನು ನಡೆಸುತ್ತಿದೆ. ಪಂಚಾಯಿತಿನ ಮುಂದಿನಿಂದ ಬದಲಾಯಿಸಿ ಕ್ಯಾಟಗರಿ 2ರಲ್ಲಿ ಸೇರಿಸಲು ಅಗತ್ಯವಾದ ಕ್ರಮ ತೆಗೆದುಕೊಳ್ಳಬೇಕೆಂಬ ಅಗತ್ಯವಾಗಿದೆ ಮುಂದಿಟ್ಟಿರುವುದು. ಉರ್ಮಿಸ್ ತ್ರಿಕರಿಪುರ, ನ್ಯೂಸ್ ಬ್ಯೂರೋ, ಚೆರುವತ್ತೂರ್. ಹಿರಿಯ ವಕೀಲರಲ್ಲಿ ಒಬ್ಬರಾದ ರಾಜಕೀಯ ಹಾಗೂ ಸಾಮಾಜಿಕ ರಂಗದಲ್ಲಿ ಎಂದೂ ಸೇವೆ ಸಲ್ಲುವ ಮಾಜಿ ಕೆಪಿಸಿಸಿ ಉಪಾಧ್ಯಕ್ಷ ಅಡ್ವೊಕೇಟ್ ಸಿಕೆ ಶ್ರೀಧರನ್ ಅವರನ್ನು ಹುಟ್ಟೂರು ಸನ್ಮಾನಿಸಿತು. ಜೊತೆಗೆ ದೀರ್ಘಾವಧಿಯ ಜೀವನ ಅನುಭವಗಳು, ಕಾನೂನು ಪ್ರಕರಣಗಳು ಮತ್ತು ರಾಷ್ಟ್ರೀಯ ಸಂಪ್ರದಾಯಗಳನ್ನು ಒಳಗೊಂಡಿರುವ ಆತ್ಮಕಥೆಯಾದ ಜೀವಿತಂ ನಿಯಮಂ ನಿಲಬಾಡುಗಳ್ ಎಂಬ ಪುಸ್ತಕವನ್ನು ಬಿಡುಗಡೆಗೊಳಿಸಲಾಯಿತು. ಸನ್ಮಾನ ಸಮಾರಂಭ ಮತ್ತು ಆತ್ಮಕಥನ ಬಿಡುಗಡೆಯನ್ನು ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ನೆರವೇರಿಸಿದರು. ಕೇರಳ ಅಡ್ವೊಕೇಟ್ ಜನರಲ್ ಅಡ್ವೊಕೇಟ್ ಗೋಪಾಲಕೃಷ್ಣ ಕುರುಪ್ ಅವರು ಮುಖ್ಯಮಂತ್ರಿಗಳಿಂದ ಪುಸ್ತಕವನ್ನು ಸ್ವೀಕರಿಸಿಯಾಗಿತ್ತು ಉದ್ಘಾಟನೆ. ಮುಂದಿನ ಓದಿಗೆ ಈ ಪುಸ್ತಕ ಸಹಕಾರಿಯಾಗಲಿದೆ. ಆತ್ಮಕಥೆ ಪ್ರಾಮಾಣಿಕವಾಗಿರುತ್ತದೆ. ಸಾಮಾನ್ಯ ಪರಿಸ್ಥಿತಿಯಲ್ಲಿ ವಿವಾದಗಳು ಉದ್ಭವಿಸಲು ಸಾಧ್ಯವೇ ಇಲ್ಲ ಎಂದು ಮುಖ್ಯಮಂತ್ರಿ ಹೇಳಿದರು. ಎಲ್ಲ ಸತ್ಯಗಳನ್ನು ಹೇಳಬೇಕಾಗಿಲ್ಲ, ಆದರೆ ಹೇಳುವುದು ಸತ್ಯವಾಗಿರುತ್ತದೆ. ಯಾರನ್ನು ಅವಮಾನಿಸುವ ಮೂಲಕ ಮುನ್ನಡೆಯಲು ಸಾಧ್ಯವಿಲ್ಲ ಎಂದು ಮತ್ತು ವಾಸ್ತವವನ್ನು ಹೇಳಲು ಕಾಳಜಿ ವಹಿಸಿರಬಹುದು ಎಂದು ಮುಖ್ಯಮಂತ್ರಿ ಹೇಳಿದರು. ഒലി പബ്ലിക്കേഷനെ ഈ ഘട്ടത്തിൽ ഹാർദമായി അനുമോദിക്കണം. പുസ്തകത്തിന് വലിയ സ്വീകാര്യത, അത് ഒലീപിൻ്റെ കച്ചവട താല്പര്യം മാത്രമല്ല പൊതുവിൽ വായനക്കാരുടെ താല്പര്യം നല്ലതുപോലെ ഇതിലുണ്ടാകും എന്ന് തന്നെയാണ് കണക്കാക്കുന്നത്. നമ്മുടെ സമൂഹത്തിൽ നിന്നും
ಕೇರಳ ಹೈಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ಎನ್ಕೆ ಬಾಲಕೃಷ್ಣನ್ ಭಾಷಣ ಮಾಡಿದರು ಮಾಜಿ ಸಚಿವ ಡಾಕ್ಟರ್ ಎಂಕೆ ಮುನೀರ್ ಅಧ್ಯಕ್ಷತೆ ವಹಿಸಿದ್ದರು ಸಿಕೆ ಅವರನ್ನು ಗೌರವಿಸುವುದರಲ್ಲಿ ಯಾವುದೇ ರಾಜಕೀಯ ಕಾಣುವುದಿಲ್ಲ ಎಂದು ಎಂಕೆ ಮುನೀರ್ ಹೇಳಿದರು ಸಿಕೆ ಅವರನ್ನು ಸನ್ಮಾನಿಸಲು ಪಿಣರಾಯಿ ತಲುಪಿರುವುದು ಅವರ ಸಾಧನೆಯಂತೆ ಕಾಣುತ್ತಿದೆ ಎಂದು ಹೇಳಿದರು ತಾಹಮಾಡಾಯಿ ಪುಸ್ತಕ ಪರಿಚಯಿಸಿದರು ಸಂಸದ ರಾಜಮೋಹನ್ ಉನ್ನಿತಾನ್ ಎಂ ರಾಜಗೋಪಾಲನ್ ಶಾಸಕ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಬಿಬಿ ಬಾಲಕೃಷ್ಣನ್ ಕಾಲಿಂಗಾಡ್ ಪುರಸಭೆ ಅಧ್ಯಕ್ಷೆ ಕೆವಿ ಸುಜಾತಾ ಹೊಸದುರ್ಗ ವಕೀಲರ ಸಂಘದ ಅಧ್ಯಕ್ಷ ನ್ಯಾಯವಾದಿ ಕೆ ರಾಜಮೋಹನನ್ ಹಾಗೂ ವಿವಿಧ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳು ಪ್ರಮುಖ ವಕೀಲರು ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕಾರ್ಯಕರ್ತರು ಮುಂತಾದವರು ಸಮಾರಂಭದಲ್ಲಿ ಭಾಗವಹಿಸಿದರು ನ್ಯಾಯವಾದಿ ಸಿಕೆ ಶ್ರೀಧರನ್ ಸಮಾರೋಪ ಭಾಷಣ ಮಾಡಿದರು ನ್ಯೂಸ್ ಬ್ಯೂರೋ ಕಾಲಿಂಗಾಡ್ ಚೂರಿ ಹೈದ್ರು ಜುಮಾ ಮಸೀದಿ ಕಾಲಿಂಗಾಡ್ ರಸ್ತೆಯಲ್ಲಿ ಶಾಲಾ ಬಸ್ ಕಿಡ್ಡಾಗಿ ಒಂದು ಬದಿಗೆ ಬಿದ್ದು ಅಪಘಾತ ಸಂಭವಿಸಿದೆ ಕಳೆದ ದಿನ ಘಟನೆ ನಡೆದಿದ್ದು ಅಪಘಾತದಲ್ಲಿ ಯಾರಿಗೂ ಗಾಯಗಳಾಗಿಲ್ಲ ಮಕ್ಕಳನ್ನು ಶಾಲೆಗೆ ಕೊಂಡೊಯ್ಯುತ್ತಿದ್ದ ಖಾಸಗಿ ಆಂಗ್ಲ ಮಾಧ್ಯಮ ಶಾಲೆಯ ಬಸ್ ಅಪಘಾತಕ್ಕೀಡಾಗಿರುವುದು ಚೂರಿ ಹೈದ್ರೂಸ್ ಜುಮಾ ಮಸೀದಿ ಕಾಳಿಯಂಗಾಡ್ ರಸ್ತೆಗೆ ತಲುಪಿದಾಗ ಬಸ್ ಕಿಡ್ ಆಗಿ ಬಸ್ ಒಂದು ಬದಿಗೆ ವಾಲಿತು ಬಸ್ನ ಹಿಂಬದಿಯ ಟೈರ್ಗಳು ಮಣ್ಣಿನಲ್ಲಿ ಹೂತು ಹೋಗಿದ್ದವು ಬಸ್ ವಾಲಿದ ಭಾಗ ತೋಡಾಗಿತ್ತು ಒಂದು ವೇಳೆ ಬಸ್ ತುಂಬ ಸ್ಕಿಡ್ ಆಗಿದ್ದರೆ ಭಾರಿ ಅವಘಡ ಸಂಭವಿಸುತ್ತಿತ್ತು ರಸ್ತೆಯ ಅವೈಜ್ಞಾನಿಕತೆಯಿಂದಾಗಿ ಬಸ್ ಕಿಡ್ ಆಗಿದ್ದು ಟೈರ್ ಮಣ್ಣಿನಲ್ಲಿ ಹೂತು ಹೋಗಿದೆ ಹಿಂಬದಿಯ ಟೈರ್ಗಳು ಮಣ್ಣಿನಲ್ಲಿ ಹೂತು ಹೋಗಿದ್ದು ಬಳಿಕ ಜೆಸಿಬಿಯ ಸಹಾಯದಿಂದ ಬಸ್ ಅನ್ನು ಮೇಲೆತ್ತಲಾಯಿತು ಸ್ಥಳೀಯರು ಕೂಡ ರಕ್ಷಣಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು ಚೂರಿ ಹೈದ್ರೂಸ್ ಜುಮಾ ಮಸೀದಿ ಕಾಳಿಯಂಗಾಡ್ ರಸ್ತೆಯ ಇಕ್ಕೆಲೆಗಳಲ್ಲಿ ಮೆದುವಾದ ಮಣ್ಣು ಇದ್ದು ಇದರಿಂದ ಇಂತಹ ಅವಘಡಗಳು ಸಂಭವಿಸುತ್ತಿವೆ ಎಂಬುದು ದೂರು ರಸ್ತೆ ಮತ್ತು ತೋಡಿನ ನಡುವೆ ಗೋಡೆಯಿಲ್ಲ ಈ ರಸ್ತೆಯಲ್ಲಿ ದೊಡ್ಡ ವಾಹನಗಳು ಸಂಚರಿಸುವುದರಿಂದ ಅಪಘಾತಗಳು ಸಂಭವಿಸುತ್ತಿವೆ ಎಂದು ಸ್ಥಳೀಯರು ತಿಳಿಸಿದರು ಇದಲ್ಲದೆ ಈ ರಸ್ತೆಯು ಹದಗೆಟ್ಟ ಸ್ಥಿತಿಯಲ್ಲಿದ್ದು ರಸ್ತೆ ದುರಸ್ತಿ ಕಾಮಗಾರಿ ನಡೆದು 25 ವರ್ಷಗಳೇ ಕಳೆದಿವೆ ಎಂದು ಸ್ಥಳೀಯರು ಹೇಳಿದರು ಆದಷ್ಟು ಬೇಗ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ರಸ್ತೆಯ ಅವೈಜ್ಞಾನಿಕತೆಯನ್ನು ಸರಿಪಡಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ ನ್ಯೂಸ್ ಬ್ಯೂರೋ ಕಾಸರಗೋಡ್ ಯೋಗಾಚಾರ್ಯ ಎಂಕೆ ರಾಮನ್ ಮಾಸ್ಟರ್ ಪ್ರಶಸ್ತಿ ಡಾಕ್ಟರ್ ಹರಿದಾಸ್ ಓರ್ಕಾಡಿ ಅವರಿಗೆ ರಾಮನ್ ಮಾಸ್ಟರ್ ಅವರ ಮೊದಲನೇ ಸಂಸ್ಮರಣಾ ದಿನವಾದ ಅಕ್ಟೋಬರ್ 22ರಂದು ನೀಲೇಶ್ವರಂನಲ್ಲಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತದೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಸಂಯೋಜಿಸಿದ ಕೇರಳದ ಮೊದಲ ಯೋಗ ಪ್ರಕೃತಿ ಚಿಕಿತ್ಸಾ ಕೇಂದ್ರವಾದ ನೀಲೇಶ್ವರಂ ಕಾವಿಲ್ ಭವನ ಯೋಗ ನೇಚರ್ ಕ್ಯೂರ್ ಸೆಂಟರ್ ಸಂಸ್ಥಾಪಕರಾದ ಯೋಗಾಚಾರ್ಯ ಎಂಕೆ ರಾಮನ್ ಅವರ ಸ್ಮರಣಾರ್ಥ ಯೋಗಾಚಾರ್ಯ ಎಂಕೆ ರಾಮನ್ ಮಾಸ್ಟರ್ ಪ್ರಶಸ್ತಿ 2022 ಡಾಕ್ಟರ್ ಹರಿದಾಸ್ ಓರ್ಕಾಡಿಯವರಿಗೆ ಕಣ್ಣೂರು ವಿಶ್ವವಿದ್ಯಾಲಯ ಮಾಜಿ ಉಪಕುಲಪತಿ ಡಾಕ್ಟರ್ ಕಾತರ್ ಮಾಂಗಾಡ್ ಕಣ್ಣೂರು ವಿಶ್ವವಿದ್ಯಾಲಯ ದೂರ ಶಿಕ್ಷಣ ವಿಭಾಗದ ಮಾಜಿ ಮುಖ್ಯಸ್ಥ ಡಾಕ್ಟರ್ ಎಎಂ ಶ್ರೀಧರನ್ ಕಾವಿಲ್ ಭವನದ ಅಧ್ಯಕ್ಷ ಪಿ ರಾಮಚಂದ್ರನ್ ಪ್ರಶಸ್ತಿ ವಿಜೇತರನ್ನು ಆಯ್ಕೆ ಮಾಡಿದರು ಕಾಸರಗೋಡು ಜಿಲ್ಲೆಯ ಆರಂಭಿಕ ಅಲೋಪತಿ ವೈದ್ಯರಲ್ಲಿ ಒಬ್ಬರಾದ ಮತ್ತು ಪ್ರಸಿದ್ಧ ವಿಶ್ವವೈದ್ಯ ಡಾಕ್ಟರ್ ಹರಿದಾಸ್ ವೋರ್ಕಾಡಿಯವರು 5 ದಶಕಗಳಿಂದಲೂ ಹೆಚ್ಚು ಕಾಲ ಆತುರ ಚಿಕಿತ್ಸೆ ಮತ್ತು ಸಾಮಾಜಿಕ ಸಂಸ್ಕೃತಿ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದಾರೆ ಪ್ರಶಸ್ತಿಯು 25,000 ರೂಪಾಯಿ ಮತ್ತು ಶಿಲ್ಪವನ್ನು ಒಳಗೊಂಡಿದೆ ರಾಮನ್ ಮಾಸ್ಟರ್ ಅವರ ಮೊದಲನೆಯ ಸಂಸ್ಮರಣಾ ದಿನವಾದ ಅಕ್ಟೋಬರ್ 22ರಂದು ಮಧ್ಯಾಹ್ನ 3 ಗಂಟೆಗೆ ನೀಲೇಶ್ವರ ಶ್ರೀವಲ್ಸ ಸಭಾಂಗಣದಲ್ಲಿ ಡಿವೈಎಸ್ಪಿ ಸಿಕೆ ಸುನೀಲ್ ಕುಮಾರ್ ಉದ್ಘಾಟಿಸುವರು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ ಈ ಲಾಭೇಚ್ಛೆಯಿಲ್ಲದೆ ಕರ್ಮಣ್ಯವಾಧಿಕಾರತೆ ಮಾ ಫಲೇಶು ಕದಾಚನ ಅಂಗನೆ ಕರ್ಮಂ ಚೇದ ಒರಾಳಾಯಿರುನು ಡಾಕ್ಟರ್ ಹರಿದಾಸ್ ಅದ್ದೇಹಂ ತನ್ನೇಯಾನ ആദ്യത്തെ യോഗാചാര്യ എം കെ രാമൻ മാസ്റ്റർ പുരസ്കാരത്തിന് അർഹൻ എന്ന് ഞങ്ങളുടെ സമിതി കണ്ടെത്തി ഇതിൻ്റെ ഭാഗമായി ഇതിൻ്റെ സമ്മാനം എന്ന് പറയുന്നത് 25,000 ക്യാഷ് മണി 25,000 അതുകൂടാതെ ശില്പവും ഇത് ഞങ്ങൾ നീലീശ്വരത്തെ ശ്രീവത്സം ഓഡിറ്റോറിയത്തിൽ വെച്ച് ഒക്ടോബർ 22ാം തീയതി 3 മണിക്ക് നൽകുകയാണ് ഉദ്യോഗസ്ഥൻ എന്ന നിലക്ക് മാത്രമല്ല പൊതുരംഗത്ത് വളരെ തൽപരനായ DYSP ശ്രീ സി കെ സുനിൽകുമാറാണ് ഇത് നൽകുന്നത് ന്യൂസ് ബ്യൂറോ കാഞ്ഞങ്ങാട് ಅಕ್ವೇರಿಯಂ ಆ್ಯಂಡ್ ಪೆಟ್ ಶಾಪ್ ಅಸೋಸಿಯೇಷನ್ ಜಿಲ್ಲಾ ಸಂಗಮ ಹಾಗೂ ಮೆಂಬರ್ಶಿಪ್ ಕ್ಯಾಂಪೇನ್ ಕಾಸರಗೋಡಿನಲ್ಲಿ ಆರಂಭವಾಯಿತು ಕಾಸರಗೋಡು ಬಿಂದು ಆಡಿಟೋರಿಯಂನಲ್ಲಿ ಕಾರ್ಯಕ್ರಮ ನಡೆಯಿತು
ಕಾಸರಗೋಡು ಅಕ್ವೇರಿಯಂ ಮತ್ತು ಪೆಟ್ ಶಾಪ್ ಅಸೋಸಿಯೇಷನ್ ಕಾಸರಗೋಡು ಜಿಲ್ಲಾ ಸಂಗಮ ಮತ್ತು ಮೆಂಬರ್ಶಿಪ್ ಕ್ಯಾಂಪೇನ್ ಬಿಂದು ಆಡಿಟೋರಿಯಂ ನಲ್ಲಿ ರಾಜ್ಯ ಕಾರ್ಯದರ್ಶಿ ಪಿ ರಾಜೇಶ್ ಉದ್ಘಾಟಿಸಿದರು. കൃത്യമായ സംഘടനാ രൂപവും കൂട്ടായ്മയോടുകൂടി നമ്മൾ മുമ്പോട്ട് പോകേണ്ട ആവശ്യകതയുണ്ട്. കാരണം ആ ഒരു നടപടിയെല്ലാം നമ്മൾ നിർത്തിവെപ്പിച്ചത് താൽക്കാലികമായ ഒരു ഇടപെടൽ മാത്രമാണ്. പക്ഷെ തുടർന്ന് മറ്റൊരു രൂപത്തിൽ നമുക്കിടയിൽ നമ്മുടെ തൊഴിൽ മേഖലയെ തകർക്കുന്ന രീതിയിൽ സർക്കാരിന്റെ ഇടപെടൽ എന്തായാലും അടുത്ത മാസത്തോടുകൂടി ആരംഭിക്കാനുള്ള സാധ്യതയുണ്ട്. നമ്മൾ ഓരോരുത്തരും കരുത്തോടുകൂടി അതിനെ പ്രതിരോധിച്ച് നിൽക്കേണ്ടതുണ്ട്. ಎಪಿಎಸ್ಸಿ ಜಿಲ್ಲಾಧ್ಯಕ್ಷ ಚಂದ್ರನ್ ಕಾಜಂಗಾಡ್ ಅಧ್ಯಕ್ಷತೆ ವಹಿಸಿದ್ದರು. ಸಂಘಟನೆಯ ಹಿರಿಯ ಸದಸ್ಯರನ್ನು ರಾಜ್ಯ ಕೋಶಾಧಿಕಾರಿ ಟಿ ರೋಹಿತ್ ಸನ್ಮಾನಿಸಿದರು. ಸಂಘಟನೆಯ ಕೂಪನ್ ಪಿ ನೂರ್ ಜಹನ್ ಹಸ್ತಾಂತರಿಸಿದರು. ಕೆ ಮಹಾಬಲ, ಕೆಎಸ್ ಸಾಜಿ ಮುಂತಾದವರು ಮಾತನಾಡಿದರು. ಜಿಲ್ಲಾ ಕಾರ್ಯದರ್ಶಿ ಎಸ್ ಜಾನ್ಸನ್ ಸ್ವಾಗತಿಸಿದರು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಕ್ಯಾನ್ಸರ್ ನಿಯಂತ್ರಣ ಕಾರ್ಯಕ್ರಮದ ಅಂಗವಾಗಿ ಕುಂಬ್ಲಾಚಿಯಲ್ಲಿ ಆರೋಗ್ಯ ಕಾರ್ಯಕರ್ತರಿಗೆ ತರಬೇತಿ ನೀಡಲಾಯಿತು. ಸ್ವಯಂ ಸೇವಾ ಸಂಸ್ಥೆಗಳು, ಕುಟುಂಬಶ್ರೀ ಹಾಗೂ ಯುವ ಸಂಘಟನೆಗಳ ಸಹಕಾರದೊಂದಿಗೆ ವಾರ್ಡ್ಗಳಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಕುಂಬ್ಲಾಜಿ ಪಂಚಾಯತ್ನ ಆರೋಗ್ಯ ಕಾರ್ಯಕರ್ತರು ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ತರಬೇತಿ ನೀಡಲಾಯಿತು. ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಮೀದ್ ಪೊಸಳಿಗೆ ಉದ್ಘಾಟಿಸಿದರು. ಮೆಡಿಕಲ್ ಆಫೀಸರ್ ಡಾಕ್ಟರ್ ಸೈಯದ್ ಹಮೀದ್ ಸುಹೈಬ್ ತಂಗಳ್ ಕೆಎಸ್ ಅಧ್ಯಕ್ಷತೆ ವಹಿಸಿದ್ದರು. ಹೆಲ್ತ್ ಸೂಪರ್ವೈಸರ್ ಬಿ ಅಶ್ರಫ್ ತರಗತಿ ತೆಗೆದುಕೊಂಡರು. ಪಿಎಚ್ಎನ್ ಸುಧರ್ಮ, ಪಿಜೆಎಚ್ಐಗಳಾದ ಬೈಜು ಎಸ್ ರಾಮ್, ರಾಜೇಶ್ ಕೆ, ಜೆಪಿಎಚ್ಎನ್ ಲೀನಾ ಮುಂತಾದವರು ಮಾತನಾಡಿದರು. ವಾರ್ಡ್ ಮಟ್ಟದಲ್ಲಿ ಅರಿವು ಮೂಡಿಸಿ ರೋಗಕ್ಕೆ ತುತ್ತಾಗುವ ಸಾಧ್ಯತೆ ಇರುವವರ ಪಟ್ಟಿಯನ್ನು ಸಿದ್ಧಪಡಿಸಿ ಕ್ಯಾನ್ಸರ್ಗೆ ಆರಂಭಿಕ ಚಿಕಿತ್ಸೆ ನೀಡುವುದು ಕಾರ್ಯಕ್ರಮದ ಉದ್ದೇಶವಾಗಿದೆ. ಜಿಲ್ಲಾ ಕ್ಯಾನ್ಸರ್ ನಿಯಂತ್ರಣ ಯೋಜನೆ, ಮಲಬಾರ್ ಕ್ಯಾನ್ಸರ್ ಸೆಂಟರ್ ಪಂಚಾಯಿತಿಯಲ್ಲಿ ಜಾಗೃತಿ ಮತ್ತು ತಪಾಸಣೆಗೆ ಮುಂದಾಗಿದೆ. ನ್ಯೂಸ್ ಬ್ಯೂರೋ ಕಾಸರಗೋಡ್. ತೋಯಿಬಾ ಶಾಲೆಯಲ್ಲಿ ನಡೆದ ಎಕ್ಸಿಬಿಷನ್ ಆಕರ್ಷಕವಾಗಿತ್ತು. ವಿದ್ಯಾರ್ಥಿಗಳಲ್ಲಿ ಆತ್ಮಸ್ಥೈರ್ಯ ತುಂಬಲು ವಸ್ತು ಪ್ರದರ್ಶನ ಆಯೋಜಿಸಲಾಗಿದೆ. ವಿದ್ಯಾರ್ಥಿಗಳು ತಮ್ಮ ತರಗತಿಯಲ್ಲಿ ಕಲಿತ ಜ್ಞಾನವನ್ನು ಎಕ್ಸಿಬಿಷನ್ನಲ್ಲಿ ಪ್ರಸ್ತುತಪಡಿಸಿದರು. ಈ ಎಕ್ಸಿಬಿಷನ್ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಕಲಿಕೆಯತ್ತ ಸಾಗಲು ಮತ್ತು ಅವರ ಆಲೋಚನೆಗಳನ್ನು ಅನನ್ಯ ರೀತಿಯಲ್ಲಿ ಅನ್ವಯಿಸಲು ಒಂದು ಅವಕಾಶವಾಗಿ ಹೊರಹೊಮ್ಮಿತ್ತು. ವಿದ್ಯಾರ್ಥಿಗಳು ತಮ್ಮ ಆಲೋಚನೆಗಳನ್ನು ಪ್ರಾಜೆಕ್ಟ್ ಆಗಿ ಪರಿವರ್ತಿಸಿದರು ಮತ್ತು ಅದನ್ನು ಇತರರ ಮುಂದೆ ಪ್ರದರ್ಶಿಸಿದಾಗ ಅವರು ಪಡೆದ ಮನ್ನಣೆ ಅವರಿಗೆ ಆತ್ಮವಿಶ್ವಾಸವನ್ನು ನೀಡಿತು. ವಿದ್ಯಾರ್ಥಿಗಳ ಪ್ರತಿಯೊಂದು ಕಲೆ ರೂಪಗಳು ಅದ್ಭುತವಾಗಿತ್ತು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಬೆಳ್ಳರಿಕುಂಡು ಪರಪ್ಪ ಕನಗಂಬಳ್ಳಿ ಎಂಬಲ್ಲಿ ಪಾರ್ಸೆಲ್ ಲೋರಿ ಸ್ಕೂಟರ್ಗೆ ಡಿಕ್ಕಿ ಹೊಡೆದು ಇಬ್ಬರು ವಿದ್ಯಾರ್ಥಿಗಳು ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಬೆಳ್ಳರಿಕುಂಡು ಕಡೆಯಿಂದ ಪರಪ್ಪ ಕಡೆಗೆ ಹೋಗುತ್ತಿದ್ದ ಸ್ಕೂಟರ್ ಹಾಗೂ ಬೆಳ್ಳರಿಕುಂಡು ಕಡೆಗೆ ಪಾರ್ಸೆಲ್ ಸಾಗಿಸುತ್ತಿದ್ದ ಲಾರಿ ವ್ಯಾನ್ಗೆ ಡಿಕ್ಕಿ ಹೊಡೆದು ಅಪಘಾತ ಉಂಟಾಗಿರುವುದು. ತುಂಬೆಯಲ್ಲಿ ನಡೆದ ಅಪಘಾತದಲ್ಲಿ ನಾರಾಯಣರವರ ಪುತ್ರ ಉಮೇಶ್ ಹಾಗೂ ದಿವಂಗತ ಅಂಬಾಡಿಯವರ ಪುತ್ರ ಮಣಿಕಂಠನ್ ಮೃತಪಟ್ಟಿದ್ದಾರೆ. ಮಣಿಕಂಠನ್ ವಳ್ಳಿಕಡವ್ ಸರಕಾರಿ ಪ್ಲಸ್ ಟು ಹೈಯರ್ ಸೆಕೆಂಡರಿ ಶಾಲೆಯ ವಿದ್ಯಾರ್ಥಿ. ಬುಧವಾರ ಸಂಜೆ 6:30 ಸುಮಾರಿಗೆ ಅಪಘಾತ ಸಂಭವಿಸಿದೆ. ವೆಳ್ಳರಿಕುಂಡಿನಿಂದ ಪರಪ್ಪ ಕಡೆಗೆ ತೆರಳುತ್ತಿದ್ದ ಸ್ಕೂಟರ್ ಮತ್ತು ವೆಳ್ಳರಿಕುಂಡ್ಗೆ ಪಾರ್ಸೆಲ್ ಸಾಗಿಸುತ್ತಿದ್ದ ಲಾರಿ ವ್ಯಾನ್ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ಅಪಘಾತದ ರಭಸಕ್ಕೆ ಇಬ್ಬರು ಸ್ಕೂಟರ್ನಿಂದ ಕೆಳಗೆ ಬಿದ್ದು ಗಂಭೀರ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಸ್ಥಳೀಯರು ಮತ್ತು ಇತರ ವಾಹನಗಳ ಪ್ರಯಾಣಿಕರೊಂದಿಗೆ ಪರಪ್ಪ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪ್ರಾಥಮಿಕ ಚಿಕಿತ್ಸೆಯ ನಂತರ ವಿದ್ಯಾರ್ಥಿಗಳು ಕಾಂಜಂಗಾಡ್ ಆಸ್ಪತ್ರೆಗೆ ಸಾಗಿಸುವ ಮಾರ್ಗದ ಮಧ್ಯೆ ಮೃತಪಟ್ಟಿದ್ದಾರೆ. ಮೃತದೇಹವನ್ನು ಕಾಂಜಂಗಾಡ್ ಜಿಲ್ಲಾ ಆಸ್ಪತ್ರೆಯ ಶವಗಾರಕ್ಕೆ ರವಾನಿಸಲಾಗಿದೆ. ನ್ಯೂಸ್ ಬ್ಯೂರೋ ಕಾಸರಗೋಡ್. ಪಿಲಿಕೋಡ್ ಕಾಲಿಕಡವಿನ ಹೋಟೆಲ್ನಿಂದ ಬಿರಿಯಾನಿ ತಿಂದವರಿಗೆ ಫುಡ್ ಪಾಯ್ಸನ್. ಪ್ರೀ ಡಿಗ್ರಿ 95ರ ಬ್ಯಾಚ್ನ 30 ಮಂದಿ ಹಾಗೂ ಕುಟುಂಬಸ್ಥರಿಗೆ ಚಿಕಿತ್ಸೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕರಾವಳಿ ನಿರ್ವಹಣಾ ಕಾಯ್ದೆಯಲ್ಲಿ ಸಡಲಿಕೆಯ ಬೇಡಿಕೆಯೊಂದಿಗೆ ಮಾಡಲಾಗಿದ್ದ ಕರಾವಳಿಯ ಹರ್ತಾಳಕ್ಕೆ ವಲಿಯಪ್ಪರಂ ಸ್ತಬ್ಧ.
ಮಾಜಿ ಕೆಪಿಸಿಸಿ ಉಪಾಧ್ಯಕ್ಷ ಅಡ್ವೊಕೇಟ್ ಸಿ ಕೆ ಶ್ರೀಧರನ್ ಅವರಿಗೆ ಹುಟ್ಟೂರಿನ ಸನ್ಮಾನ. ಆತ್ಮಗತಿಯಾದ ಜೀವಿತಂ ನಿಯಮಂ ನಿಲಬಾಡುಗಳು ಎಂಬ ಪುಸ್ತಕ ಬಿಡುಗಡೆ. ಚೂರಿ ಹೈದ್ರಾಬಾದ್ ಜುಮಾ ಮಸೀದಿ ಕಲ್ಯಂಗಾಡ್ ರಸ್ತೆಯಲ್ಲಿ ಶಾಲಾ ಬಸ್ ಕಿಡ್ಡಾಗಿ ಬಿದ್ದು ಘಟನೆಯಲ್ಲಿ ಯಾರಿಗೂ ಗಾಯಗಳಾಗಿಲ್ಲ. ಯೋಗಾಚಾರ್ಯ ಎಂ ಕೆ ರಾಮನ್ ಮಾಸ್ಟರ್ ಪ್ರಶಸ್ತಿ ಡಾಕ್ಟರ್ ಹರಿದಾಸ್ ಓರ್ಕಾಡಿಯವರಿಗೆ. ರಾಮನ್ ಮಾಸ್ಟರ್ ರವರ ಮೊದಲನೇ ಸಂಸ್ಮರಣಾ ದಿನವಾದ ಅಕ್ಟೋಬರ್ 22ರಂದು ನೀಲೇಶ್ವರದಲ್ಲಿ ಪ್ರಶಸ್ತಿ ಪ್ರದಾನ. ಅಕ್ವೇರಿಯಂ ಅಂಡ್ ಪೆಟ್ ಶಾಪ್ ಅಸೋಸಿಯೇಷನ್ ಜಿಲ್ಲಾ ಸಂಗಮ ಹಾಗೂ ಮೆಂಬರ್ಶಿಪ್ ಕ್ಯಾಂಪೇನ್ ಕಾಸರಗೋಡಿನಲ್ಲಿ ಆರಂಭ. ಕಾಸರಗೋಡು ಬಿಂದು ಆಡಿಟೋರಿಯಂನಲ್ಲಿ ಕಾರ್ಯಕ್ರಮ. ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.